ಈಗ ಸಿಂಪ್ಟಮ್ಸ್ ಬಗ್ಗೆ ಮಾತಾಡೋದಾದ್ರೆ ನಮಗೆ ಒಂದು ಎರಡು ಮೂರು ಸಿಂಪ್ಟಮ್ಸ್ ಅಷ್ಟೇ ಗೊತ್ತಿರೋದು ಲೈಕ್ ನೋಸ್ ಇಂದ ಬ್ಲ್ಯಾಕ್ ಇಲ್ಲ ರೆಡ್ ಡಿಸ್ಚಾರ್ಜ್ ಆಗುತ್ತೆ ಅದು ಬಿಟ್ಟು ಮೌತ್ ಎಲ್ಲ ಕಲರ್ ಚೇಂಜ್ ಆಗುತ್ತೆ ಬ್ಲ್ಯಾಕ್ ಕಲರ್ ಚೇಂಜ್ ಆಗ್ತಾ ಹೋಗುತ್ತೆ ಸೊ ಇಷ್ಟು ಬಿಟ್ರೆ ಸೊ ಬ್ಲ್ಯಾಕ್ ಫಂಗಸ್ಗೆ ಸಿಂಪ್ಟಮ್ಸ್ ಏನು ಟ್ರೀಟ್ಮೆಂಟ್ ಏನು ಸೊ ಇದು ಬರ್ದಿರೋ ಹಾಗೆ ನಾವು ನೋಡ್ಕೊಳ್ಳಬಹುದಾ ಓಕೆ ಖಂಡಿತ ಈಗ ಸಿಂಪ್ಟಮ್ಸ್ಗೆ ಬಂದ್ಬಿಡೋಣ मेन सिम्टम्स ऐने फंगल इनफे इनफेक्षन कूड़ा इनफ्लमेट्री सैंस आफ् इनफ्लमेशन अंतिव ना रूबर ट्यूमर कॉलर डॉलर अंत नम मेडिकल टर्म्सली नाक रूबर अरे रेडनेस ट्यूमर अरे स्वेलिंग क्यालर अंतर टेम्परेचर जास्ती आगो डॉलर अरे पेन नाके विषय नम मेडिकल MBBS हुड़गे एम एस हुड़गर हेकोवंतु वेरी ईजी सिंपल नाके रूबर ट्यूमर कॉलर डॉलर रूबर अंतर रेडनेस आर रूबर ट्यूमर अरे स्वेलिंग ट्यूमर गड्डे क्यालर अंतर टेम्परेचर जास्तिया ओके डॉलर अंतर पेन सो यह नाकु सैनस फस्ट आफ् आल रेडनेस यूशली इनफ्लमेशन आगे नमी ऐटे साकल के सो नेक्स्ट ऐन के ऊतको जोर तगल्सक्रे नावे फस्ट के नो बे आमेल ऊतको आमेल बस आगते अस्टे ಎಲ್ಲರೂ ನಾವೆಲ್ಲ ಪ್ರತಿಯೊಬ್ಬ ಮನುಷ್ಯರು ನಾವು ಯಾವಾಗೋ ಒಂದ್ಸತಿ ಮಕ್ಕಳಾಗಿರುವಾಗ ದೊಡ್ಡವರಾಗ ಎಲ್ಲೋ ಒಂದು ಕಡೆ ಬಿದ್ದಾಗ ಏನೋ ಮಾಡಿದಾಗ ನಾವು ಎಕ್ಸ್ಪೀರಿಯನ್ಸ್ ಮಾಡಿರೋಂಥದ್ದು ಈ ಬ್ಲ್ಯಾಕ್ ಫಂಗಸಲ್ಲಿ ಪರ್ಟಿಕ್ಯುಲರ್ ಆಗಿ ನೀವು ಹೇಳ್ದಂಗೆ ಏನಾಗುತ್ತೆ ಮೂಗಿಂದ ಸೋರೋ ಅಂತ ಒಂದು ಅಂಶ ಏನಿರುತ್ತೆ ಅದು ಬ್ಲ್ಯಾಕ್ ಫಂಗಸ್ ಇಟ್ಸೆಲ್ಫ್ ಈಸ್ ಬ್ಲ್ಯಾಕ್ ಇನ್ ಕಲರ್ ಸೊ ಹಾಗಾಗಿ ಅದು ಕೂಡ ಬ್ಲ್ಯಾಕ್ ಕಲರ್ ಕಾಣುತ್ತೆ ನೆಕ್ಸ್ಟ್ ಆ ಸ್ವೆಲ್ಲಿಂಗ್ ಅತ್ರ ಏನಿರುತ್ತೆ ಸಿ ಫಾರ್ ಎನಿ ಆರ್ಗನಿಸಮ್ ಟು ಗ್ರೋ ಅಲ್ಲಿ ಒಂದು ಮೀಡಿಯಾ ಇರಬೇಕು ಅಲ್ಲಿ ಒಂದು ಜಾಗ ಇರಬೇಕು ಅದು ಬೆಳೆಯಕ್ಕೆ ಸೊ ಅದಕ್ಕೆ ಒಂದು ಊಟ ಬೇಕು ನಮ್ಮ ಸೆಲ್ಸಲ್ಲಿರೋಂಥ ಒಂದು ಪರ್ಟಿಕ್ಯುಲರ್ಲಿ ಫಂಗಸ್ಗಳಿಗೆ ಏನು ಬೇಕು ಮಾಯಿಶ್ಚರ್ ಬೇಕು ಅಂದರೆ ನೀರಿನಂಶ ತೇವಾಂಶ ಬೇಕು ಮೂಗಲ್ಲಿ ಬಾಯಲ್ಲಿ ಕಣ್ಣು ಸುತ್ತ ಇಲ್ಲೆಲ್ಲ ನಮಗೆ ತೇವಾಂಶ ಇರುತ್ತೆ ಅಂಡ್ ನೆರಳು ಬೇಕು ಬಿಸಿಲಲ್ಲಿ ಇದ್ದರೆ ಫಂಗಸ್ ಬೆಳೆಯಲ್ಲ ನಾವು ನೋಡಿರ್ತೀವಿ ಎಲ್ಲೋ ಒಂದು ಮರದ ತುಂಡು ಬಿದ್ದಿರುತ್ತೆ ಅಥವಾ ಏನೋ ಒಂದು ಗಿಡ ಹಸಿ ಮರದ ಬೇರ್ ಬಿದ್ದಿರುತ್ತೆ ಅಲ್ಲಿ ಎಲ್ಲಿ ನೀರಿರುತ್ತೆ ಒದ್ದೆ ಇರುತ್ತೆ ಮತ್ತು ನೆರಳಿರುತ್ತೆ ಅಲ್ಲಿ ಬೆಳೀತಾ ಹೋಗುತ್ತೆ ಫಂಗಸ್ ಬೆಳೀತಾ ಹೋಗುತ್ತೆ ಬೂಸ್ಟ್ ಹಿಡಿಯುತ್ತೆ ಅಂತೀವಲ್ಲ ಸೊ ಅದು ಬೆಳೀತಾ ಹೋಗುತ್ತೆ ಸೊ ಹಾಗಾಗಿ ಇದ್ಲೂ ಅಷ್ಟೇ ನಮ್ಮ ಮುಖದಲ್ಲಿ ಏನಾಗುತ್ತೆ ಮೂಗು ಮತ್ತು ಇಲ್ಲಿ ಸೈನಸ್ ಅಂತ ಇರ್ತವೆ ಮ್ಯಾಕ್ಸಿಲರಿ ಸೈನಸ್ ಮ್ಯಾಂಡಿಬುಲರ್ ಸೈನಸ್ ಅಂದರೆ ಆ ಮೂಳೆಗಳಲ್ಲಿ ಈಗ ನಮ್ಮ ದೊಡ್ಡ ಮೂಳೆಗಳು ತಗೊಂಡ್ರೆ ನಮಗೆ ನಳ್ಳಿ ಕಾಣುತ್ತೆ ಅದರೊಳಗೆ ಗ್ಯಾಪ್ ಇರುತ್ತೆ ಈ ನಾನ್ ವೆಜಿಟೇರಿಯನ್ಸ್ ಕೇಳಿದ್ರೆ ಗೊತ್ತಾಗುತ್ತೆ ಅದರೊಳಗೆ ಗ್ಯಾಪ್ ಇರುತ್ತೆ ಅದೇ ರೀತಿ ಈ ಫ್ಲಾಟ್ ಬೋನ್ಸ್ ಅಂತ ಈ ಫ್ಲಾಟ್ ಬೋನ್ಸಲ್ಲಿ ಕೂಡ ಮೂಳೆ ಒಳಗಡೆ ಟೊಳ್ಳಿರುತ್ತೆ ಗಾಳಿ ಜಾಗ ಇರುತ್ತೆ ಅಲ್ಲಿ ಆ ಜಾಗದಲ್ಲಿ ನೀರು ಮತ್ತು ರಕ್ತ ತುಂಬಿಕೊಂಡಿರುತ್ತೆ ಸೊ ಹಾಗಾಗಿ ಏನಾಗುತ್ತೆ ಈ ಒಂದು ಫಂಗಸ್ಸು ಇಟ್ ಹಸ್ ಗಾಟ್ ಅನ್ ಅಫಿನಿಟಿ ಟುವರ್ಡ್ಸ್ ದಿ ಸೈನಸಸ್ ಸೊ ಅಲ್ಲಿ ಸೈನಸ್ ಒಳಗಡೆ ಹೋಗಿ ಬೆಳ್ಕೊಳ್ತಾ ಹೋಗುತ್ತೆ ಅದರೊಳಗಡೆ ಬೆಳೆದೇನಾಗುತ್ತೆ ಪಕ್ಕದಲ್ಲಿರೋಂಥ ಮೂಳೆ ಮತ್ತು ಆ ಒಂದು ನೀರು ಅದನ್ನೆಲ್ಲ ತಿಂತಾ ಬರುತ್ತೆ ಆ ತಿಂದು ತಿಂದು ಏನಾಗುತ್ತೆ ಅದು ಕಪ್ಪಗಿರೋಂಥ ಒಂದು ದ್ರವನ ಈಚೆ ಬಿಡ್ತಾ ಹೋಗುತ್ತೆ ಸೊ ಸಿಂಪ್ಟಮ್ಸ್ ಈಸ್ ಫಸ್ಟು ಕೆಂಪಗಾಗುತ್ತೆ ಆಮೇಲೆ ಊದ್ಕೊಳ್ಳುತ್ತೆ ಆಮೇಲೆ ನೋವು ಬರುತ್ತೆ ಆಮೇಲೆ ಸೋರಿಕೆ ಶುರುವಾಗುತ್ತೆ ಕಣ್ಣು ಮಂಜಾಗುತ್ತೆ ದೃಷ್ಟಿ ಹೋಗುತ್ತೆ So these are the symptoms of black fungus. Okay, so white fungus symptoms bage. Rahul, Pythagoras theorem yelu? A, B square, oh god. No. AC square equals AB square plus BC square. ಈ ಆಪ್ ನಲ್ಲಿ ಲರ್ನಿಂಗ್ ತುಂಬಾ ಈಸಿ. ಯಾವ ಆಪ್ ಅದು? ಡ್ರೋನಾ ಎಡು. ಪ್ರತಿ ಕಲಿಕೆಯಲ್ಲೂ ಹೊಸತನ. ನಿಮ್ಮ ಮಕ್ಕಳ ವಿದ್ಯಾಭ್ಯಾಸದ ಭರವಸೆ ಹಾಗೂ ಆತ್ಮವಿಶ್ವಾಸಕ್ಕೆ ಹೊಸ ಆವಿಷ್ಕಾರ. ಡೌನ್ಲೋಡ್ ನೌ. ಸೊ ವೈಟ್ ಫಂಗಸ್ ಬಂದರೆ ಇವಾಗ ಬ್ಲ್ಯಾಕ್ ಫಂಗಸ್ಸು ಅದನ್ನು ನಾವು ಮುಂಚೆ ಎಲ್ಲ ಭಾಳ ರೇರಾಗಿ ನೋಡ್ತಿದ್ವಿ ರೇರೆಸ್ಟ್ ಆಫ್ ರೇರ್ ಇಂಟ್ರೆಸ್ಟಿಂಗ್ ಕೇಸಸ್ ಅಂತ ನಾವು ಡಿಸ್ಕಸ್ ಮಾಡ್ತಿದ್ದಾಗ ರೇರೆಸ್ಟ್ ಆಫ್ ರೇರ್ ಕೇಸಸ್ನ ನಾವು ಪ್ರೆಸೆಂಟ್ ಮಾಡಿದಾಗ ನೋಡ್ತಿದ್ವಿ ಎಲ್ಲೋ ಒಂದು ಲಕ್ಷದಲ್ಲಿ ಒಬ್ಬರು ನೋಡ್ತಿದ್ವಿ ಯಾಕೆಂದರೆ ಅವೆಲ್ಲ ಇಮ್ಯುನೋ ಕಾಂಪ್ರಮೈಸ್ಡ್ ಇವಾಗ ನಾನು ಹೇಳಿದ್ದು ಕೊರೋನಾ ವೈರಸ್ಗೂ ಇದಕ್ಕೂ ಏನು ಸಂಬಂಧ ಅಂತಂದರೆ ಈ ಕೊರೋನಾ ವೈರಸ್ ಬಂದಾಗ ನಾವು ಇಮ್ಯುನಿಟಿನ ನಾವೇ ಡೆಲಿಬ್ರೇಟ್ಲಿ ನಾವು ಅದನ್ನು ಒಂದು ಟೈಮ್ಗೋಸ್ಕರ ಅದನ್ನು ಕಂಟ್ರೋಲ್ ಮಾಡ್ತೀವಿ ಓಕೆ ಬಟ್ ಬೇರೆ ಕಂಡೀಷನ್ಗಳಿದ್ದಾವೆ ಏನು ಒಂದು HIV ಏಡ್ಸ್ ಇನ್ನೊಂದು ಕೀಮೋಥೆರಪಿ ತೊಗೊಂತಿರೋಂಥ ಪೇಷಂಟ್ಸು ಕ್ಯಾನ್ಸರ್ ಪೇಷಂಟ್ಗಳಿಗೆ ಕೀಮೋಥೆರಪಿ ಡ್ರಗ್ಸ್ ಕೊಡ್ತೀವಿ ಅಲ್ಲೂ ಅಷ್ಟೇನೇ ಕೀಮೋಥೆರಪಿ ಡ್ರಗ್ಸು ಇಮ್ಯುನಿಟಿನ ಕಡಿಮೆ ಮಾಡುತ್ತೆ ಎನಿಥಿಂಗ್ ದಟ್ ರೆಡ್ಯೂಸಸ್ ದ ಇಮ್ಯುನಿಟಿ ಓಕೆ ಇಮ್ಯುನಿಟಿನ ಕಮ್ಮಿ ಮಾಡೋವಂಥದ್ದು ಅಥವಾ ಇಮ್ಯುನಿಟಿನ ಹಾಳು ಮಾಡೋವಂಥ ಯಾವುದೇ ಒಂದು ಕಂಡೀಷನ್ ಇದ್ರೂ ಅದನ್ನು ಇಮ್ಯುನೋ ಕಾಂಪ್ರಮೈಸ್ಡ್ ಕಂಡೀಷನ್ ಅಂತೀವಿ ಕಾಂಪ್ರಮೈಸ್ ಆಗ್ಬಿಟ್ಟಿರುತ್ತೆ ಇಮ್ಯುನಿಟಿ ಕಾಂಪ್ರಮೈಸ್ಡ್ ಸೊ ಅಂಥ ಕಂಡೀಷನ್ಗಳಲ್ಲಿ ನಮಗೆ ಈ ಥರ ಆಪರ್ಚುನಿಸ್ಟಿಕ್ ಇನ್ಫೆಕ್ಷನ್ಗಳು ಬರೋ ಚಾನ್ಸಸ್ಸು ಸೊ ಆಪರ್ಚುನಿಸ್ಟಿಕ್ ಇನ್ಫೆಕ್ಷನ್ ಅಂತಂದ್ರೆ ಏನು ಮೈ ಮೇಲೇ ಇವಾಗ ನಾವು ಒಂದು ಸ್ವಾಪ್ ತೊಗೊಂಡು ತೊಗೊಂಡು ಅದನ್ನು ನಾವು ಟೆಸ್ಟಿಗೆ ಕಳಿಸಿದ್ರೆ ಕಲ್ಚರಲ್ಲಿ ಆರ್ಗ್ಯಾನಿಸಮ್ ಯಾವ್ದಾವುದೋ ಬ್ಯಾಕ್ಟೀರಿಯಾಗಳಿರ್ತವೆ ಬಾಯ ಒಳಗಡೆ ನಾವು ತೆಗೆದು ನಾವು ಕಲ್ಚರ್ ಕಳಿಸಿದ್ರೆ ಎಲ್ಲರ ಮೈಯಲ್ಲೂ ಬಾಯಲ್ಲೂ ಕೈಯಲ್ಲೂ ಎಲ್ಲ ಕಡೆಯೂ ಬ್ಯಾಕ್ಟೀರಿಯಾ ಅಥವಾ ಫಂಗಸ್ಸು ಎಲ್ಲ ಇದ್ದೇ ಇರುತ್ತೆ ಏನೋ ಒಂದು ಆರ್ಗ್ಯಾನಿಸಮ್ ಸಿಕ್ಕೇ ಸಿಗುತ್ತೆ
ಕಂಪ್ಲೀಟ್ ಸ್ಟೈರೈಲ್ ಆಗಂತೂ ಇರಲ್ಲ. ನಾವು ಆಪರೇಷನ್ ಥಿಯೇಟರ್ಗೆ ಹೋಗ್ಬೇಕಾದ್ರೆ ಅದಕ್ಕೆ ನಾವು ಅಷ್ಟು ಕೈ ತೊಳ್ಕೊಂಡು ಗ್ಲೌಸ್ ಹಾಕ್ಕೊಂಡು ಅಷ್ಟೆಲ್ಲ ಮಾಡಿಕೊಂಡು ಎಲ್ಲೂ ಮುಟ್ಟಿದ್ದೀರಾ ನಾವು ಆಪರೇಷನ್ ಮಾಡೋದು, ಯಾಕೆಂದರೆ ಅಷ್ಟು ಪ್ರಿಕಾಷನ್ಸ್ ತೊಗೊಳ್ತೀವಿ. ಸೊ ಎಲ್ಲ ಕಡೆ ಇರುತ್ತೆ, ಎಸ್ಪೆಷಲಿ ಫಂಗಸ್ ಏನು ಮಣ್ಣಲ್ಲಿ, ನಾನು ಹೇಳ್ದಂಗೆ ಸತ್ತಿರೋ ಗಿಡಗಳಲ್ಲಿ, ಹಣ್ಣಿನ ಸಿಪ್ಪೆಗಳಲ್ಲಿ, ಇವೆಲ್ಲ ಜಾಗದಲ್ಲಿ ಇರ್ತವೆ. ಸೊ ಹಾಗಾಗಿ ಆ ಒಂದು ಆರ್ಗ್ಯಾನಿಸಮ್ ಯಾವಾಗ ಬೇಕಾದ್ರೆ ಎಂಟರ್ ಆಗ್ಬೋದು. ಸೊ ಈ ವೈಟ್ ಫಂಗಸ್ ಏನಿದೆಯಲ್ಲ, ಇಟ್ ಈಸ್ ಕ್ಯಾಂಡಿಡಾ ಆಲ್ಬಿಕೆನ್ಸ್ ಅಂತ ಅಂದ್ವಿ ನಾವು. ಓರಲ್ ಕ್ಯಾವಿಟಿ ಟ್ರಶ್ ಅಂತೀವಿ ನಾವು ಅದನ್ನು. ಸೊ ಎಲ್ಲರಿಗೂ ಮುಂಚೆಯಿಂದನೂ ಇತ್ತು ಓರಲ್ ಥ್ರಶು, ಈಸೋಫೇಜಿಯಲ್ ಕ್ಯಾಂಡಿಡಿಯಾಸಿಸ್ಸು, ವೆಜೈನಲ್ ಕ್ಯಾಂಡಿಡಿಯಾಸಿಸ್ಸು, ಏನಲ್ ಕ್ಯಾಂಡಿಡಿಯಾಸಿಸ್ಸು, ಈ ನೈಲ್ಸಲ್ಲಿ ಮತ್ತು ಬೆರಳ್ಸ್ ಸಂಧಿ ಇಲ್ಲಿ, ಇವೆಲ್ಲ ತೊಡೆ ಸಂಧಿ, ಇಂಥ ಕಡೆ ಎಲ್ಲ ಭಾಳ ಮುಂಚೆಯಿಂದನೂ ಸ್ಕಿನ್ ಡಾಕ್ಟರ್ಗಳು ಟ್ರೀಟ್ ಮಾಡ್ತಾನೇ ಇರೋವಂಥ ಒಂದು ಕಂಡೀಷನ್. ಸೊ ಈ ವೈಟ್ ಫಂಗಸ್ಸು ಅಷ್ಟೇ. ಬಟ್ ಏನು ಪ್ರಾಬ್ಲಮ್ಮು ಅಂತಂದರೆ, ಈ ವೈಟ್ ಫಂಗಸ್ಸು ಈಸೋಫೇಗಸ್ಸು ಸಾಫ್ಟ್ ಟಿಶ್ಯೂಸು ಅಲ್ಲಿ ಹೋಗಿ ಅಫೆಕ್ಟ್ ಮಾಡೋವಂಥದ್ದು. ಬಟ್ ಇದಕ್ಕೆಲ್ಲ ಭಾಳ ಒಳ್ಳೆ ಟ್ರೀಟ್ಮೆಂಟ್ಗಳಿದಾವೆ. ಫ್ಲೂಕೋನೋಝೋಲು, ಕೀಟಕೋನೋಝೋಲು, ಇಟ್ರಕೋನೋಝೋಲು, ಮಿಕೋನೋಝೋಲು, ಈ ಥರ ಎಲ್ಲ ಭಾಳ ಡ್ರಗ್ಸು ಮುಂಚೆಯಿಂದನೂ ಇದ್ದಾವೆ. ಬಟ್ ಈ ಪರ್ಟಿಕ್ಯುಲರ್ ಬ್ಲ್ಯಾಕ್ ಫಂಗಸ್ಸಿಗೆ ಬೆಸ್ಟ್ ಟ್ರೀಟ್ಮೆಂಟ್ ಅಂತಂದರೆ ಆಂಫೋಟಿರಿಸಿನ್ ಬಿ ಅಂತ ಒಂದು ಡ್ರಗ್ ಇದೆ. ಸೊ ಅದನ್ನು ಇಟ್ ಈಸ್ ಫೌಂಡ್ ಟು ಬಿ ವೆರಿ ಎಫೆಕ್ಟಿವ್ ಅಟ್ ಪ್ರೆಸೆಂಟ್ ಫಾರ್ ಬ್ಲ್ಯಾಕ್ ಫಂಗಸ್ ಅಂತ ನಾವು ಕಂಡುಹಿಡ್ಕೊಂಡಿವಿ. ಓಕೆ ಸರ್, ಹೇಳ್ದಾಗೆ ಇದು ಫಂಗಲ್ ಇನ್ಫೆಕ್ಷನ್ ಅನ್ನೋದು ಇದೇ ಮೊದಲಲ್ಲ. ಸೊ ಮುಂಚೆಯಿಂದನೂ ಜನರಲ್ ಇದೆ. ಇಮ್ಯುನಿಟಿ ಕಮ್ಮಿ ಆಗಿರೋದ್ರಿಂದ ಇದರ ಆಟ ಜಾಸ್ತಿ ಮಾಡಿದೆ ಅಂತ. ಅದಕ್ಕೆ ಟ್ರೀಟ್ಮೆಂಟು ಡ್ರಗ್ಸ್ ಕೂಡ ಸಜೆಸ್ಟ್ ಮಾಡಿದ್ದಾರೆ. ಸೊ ಈ ಡ್ರಗ್ ಹೇಗೆ ಬಾಡಿ ಒಳಗೆ ಇಂಜೆಕ್ಟ್ ಆದಮೇಲೆ ಅದು ಹೇಗೆ ರಿಯಾಕ್ಟ್ ಆಗಿ ಫಂಗಸ್ನ ಕಮ್ಮಿ ಮಾಡಿ ಅದು ಹೇಗೆ ರಿಯಾಕ್ಟ್ ಆಗುತ್ತೆ? ಪ್ರತಿಯೊಂದು ಆರ್ಗ್ಯಾನಿಸಮ್ಗೂ ಅದರದೇ ಆದ ಲೈಫ್ ಸೈಕಲ್ ಅಂತ ಇರುತ್ತೆ. ಅದು ಏನು ಒಂದು ಅದರ ಒಂದು ಸಂತತಿನ ಅದು ಜಾಸ್ತಿ ಮಾಡ್ತಾ ಹೋಗಬೇಕು. ಈ ಒಂದು ಬ್ಯಾಕ್ಟೀರಿಯಾ ಅಥವಾ ವೈರಸ್ಸು ಅಥವಾ ಒಂದು ಫಂಗಸ್ಸು ಅದು ಕೆಲಸ ಮಾಡಬೇಕು, ಅದು ಮತ್ತೆ ಅದರದ್ದು ಎಫೆಕ್ಟ್ ತೋರಿಸ್ಬೇಕು ಅಂದರೆ ಅದರ ಸಂತತಿನ ಜಾಸ್ತಿ ಮಾಡ್ತಾ ಹೋಗಬೇಕು, ಅದು ಮಲ್ಟಿಪ್ಲೈ ಆಗಬೇಕು. ಸೊ ಆ ಮಲ್ಟಿಪ್ಲಿಕೇಶನ್ ಪ್ರಾಸೆಸ್ಸಲ್ಲಿ ಒಂದೊಂದು ಮೈಲ್ ಸ್ಟೋನ್ಸ್ ಅಂತಿರ್ತವೆ. ಅದಕ್ಕೆ ಬೇಕಾಗಿರೋ ಆಹಾರ ಸಿಗಬೇಕು, ಮತ್ತು ಅದು ಮಲ್ಟಿಪ್ಲೈ ಆಗಬೇಕು ಅಂದರೆ ಅದಕ್ಕೊಂದು ರೈಬೋಸೋಮ್ಸ್ ಅಂತ ಸಿಗಬೇಕು. ಈಗ ಬರೀ ನಾವು ಕೊರೋನಾ ವೈರಸ್ಸೇ ತೊಗೊಂಬಿಡೋಣ, ಆರ್ ಎನ್ ಎ ವೈರಸ್ ಅದು, ಅದು ಎಂಟರ್ ಆಗುತ್ತೆ ಸೆಲ್ ಒಳಗಡೆ, ಅದು ತನ್ನಿಂದ ತಾನಾಗಿ ಆಚೆ ಕಡೆ ಇದ್ದರೆ ಅದು ಮಲ್ಟಿಪ್ಲೈ ಆಗಲ್ಲ. ಈಗ ಒಂದು ಯಾವುದೇ ಒಂದು ಆರ್ಗ್ಯಾನಿಸಮ್ ಆದ್ರೂ ಅದಕ್ಕೆ ಅದು ಮುಂದಿನ ಒಂದು ಇದಾಗಬೇಕಂದ್ರೆ ಬೈನರಿಫಿಕೇಶನ್ ಅಂತೀವಿ. ಬ್ಯಾಕ್ಟೀರಿಯಲ್ಲಿ ಎರಡು ಬ್ಯಾಕ್ಟೀರಿಯಾ, ಒಂದಿರೋದು ಎರಡು ಆಗುತ್ತೆ, ಎರಡಿರೋದು ನಾಲ್ಕು ಆಗುತ್ತೆ, ನಾಲ್ಕು ಇರೋದು ಎಂಟು ಆಗುತ್ತೆ. ಹೆಂಗಾಗುತ್ತೆ ಅದು ಮಧ್ಯದಲ್ಲಿ ಡಿವೈಡ್ ಆಗುತ್ತೆ, ಎರಡು ಆಗುತ್ತೆ, ಹಂಗೆ ಬ್ರೇಕ್ ಆಗುತ್ತೆ. ಈ ಆರ್ ಎನ್ ಎ ವೈರಸ್ಸು ಕೊರೋನಾ ವೈರಸ್ ಹಂಗಲ್ಲ, ಇದು ಮನುಷ್ಯನಲ್ಲಿರೋಂಥ ಸೆಲ್ಸ್ ಒಳಗಡೆ ಎಂಟರ್ ಆಗಿ ಅಲ್ಲಿ ಒಂದು ರಫ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಅಂತ ಒಂದಿರುತ್ತೆ. ಸೊ ಅಲ್ಲೇನಾಗುತ್ತೆ ಅದು ಮಲ್ಟಿಪ್ಲೈ ಆಗುತ್ತೆ, ಅದ್ರ ಮೂಲಕ ಹೋಗಿ ನಮ್ಮ ಒಂದು ಏನು ಸೆಲ್ಸ್ನ ಸ್ಟ್ರಕ್ಚರ್ ಇರುತ್ತೋ ಅದನ್ನೇ ಉಪಯೋಗಿಸ್ಕೊಂಡು ಇದು ಮಲ್ಟಿಪ್ಲೈ ಆಗ್ತಾ ಹೋಗುತ್ತೆ. ಸೊ ಇಟ್ ಈಸ್ ಪ್ಯಾರಾಸೈಟ್, ಇಟ್ ಈಸ್ ಅ ಪ್ಯಾರಾಸೈಟಿಕ್ ಇನ್ಫೆಕ್ಷನ್. ಸೊ ಹಂಗಾಗಿ ಇದು ಮಲ್ಟಿಪ್ಲೈ ಆಗೋದನ್ನು ನಿಲ್ಲಿಸೋದಕ್ಕೆ ನಮ್ಮ ಡ್ರಗ್ಸು ಪರ್ಟಿಕ್ಯುಲರ್ ಆರ್ಗ್ಯಾನಿಸಮ್ಗೆ ಎಲ್ಲಿ ಏನು ಮಾಡಿದ್ರೆ ಆ ಒಂದು ಪರ್ಟಿಕ್ಯುಲರ್ ಆರ್ಗ್ಯಾನಿಸಮ್ಮು ಮತ್ತೆ ಮುಂದೆ ಡೆವಲಪ್ ಆಗಲ್ಲ, ಮತ್ತೆ ಮಲ್ಟಿಪ್ಲೈ ಆಗಲ್ಲ ಅನ್ನೋದನ್ನು ನೋಡಿಕೊಂಡು ಡ್ರಗ್ಸ್ನ ಕೊಡ್ತೀವಿ. ಸೊ ಪ್ರತಿಯೊಂದು ಡ್ರಗ್ಗುನು ಅದರದೇ ಆದ ಫಾರ್ಮೋಕೋ ಡೈನಮಿಕ್ಸ್, ಫಾರ್ಮೋಕೋ ಕೈನೆಟಿಕ್ಸ್ ಅಂತೀವಿ. ಯಾವ ಡ್ರಗ್ಗು ಎಲ್ಲಿ ಹೋಗಿ ಏನು ಮಾಡಬೇಕು ಅನ್ನೋದು ಪರ್ಟಿಕ್ಯುಲರ್ ರಿಸರ್ಚಲ್ಲಿ ಆ ಮಾಲಿಕ್ಯೂಲ್ನ ಕಂಡುಹಿಡಿದಿರ್ತಾರೆ. ಸೊ ಆಂಫೋಟೆರಿಸಿನ್ ಬಿ ಹೋಗ್ಬಿಟ್ಟು ಈ ಫಂಗಲ್ ಇನ್ಫೆಕ್ಷನ್ನ ಅದು ಮಲ್ಟಿಪ್ಲೈ ಆಗೋದನ್ನು ನಿಲ್ಲಿಸಿ ಅದನ್ನು ಇನ್ಫೆಕ್ಷನ್ ಕಡಿಮೆ ಮಾಡುತ್ತೆ. ಸೊ ದಟ್ ಈಸ್ ದ ಮೆಕ್ಯಾನಿಸಮ್. ಸೊ ಮಲ್ಟಿಪ್ಲಿಕೇಶನ್ ಸ್ಟಾಪ್ ಮಾಡಿದ್ರೆ ಆಟೋಮೆಟಿಕ್ಲಿ ಇರೋದಕ್ಕೂ ಇಮ್ಯುನಿಟಿ ಕಮ್ಮಿ ಆದಾಗ ಅದು ಸತ್ತೋಗಿ ಸೊ ಕಂಪ್ಲೀಟ್ ಆಗಿ ಕಂಪ್ಲೀಟ್. ಓಕೆ ಸೂಪರ್. ಸೊ ಕೊರೋನಾ ಟೆಸ್ಟ್ಗೆ ನಮಗೆ ರ್ಯಾಪಿಡ್ ಟೆಸ್ಟ್ ಅಂತೆಲ್ಲ ಇದೆ, ಸೊ ಗೊತ್ತಾಗ್ಬಿಡುತ್ತೆ ಪಾಸಿಟಿವ್ ನೆಗೆಟಿವ್. ಸೊ ಈ ಫಂಗಲ್ ಇನ್ಫೆಕ್ಷನ್ಸ್ ಗೂ ಏನಾದರೂ ಇತ್ತು ರಾಹುಲ್? ಪೈಥಾಗರಸ್ ಥಿಯರಂ ಹೇಳು. ಎ ಬಿ ಸ್ಕ್ವೇರ್, ಓ ಗಾಡ್, ನೋ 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 ನೋ, ಎ ಸಿ ಸ್ಕ್ವೇರ್ ಈಕ್ವಲ್ಸ್ ಎ ಬಿ ಸ್ಕ್ವೇರ್ ಪ್ಲಸ್ ಬಿ ಸಿ ಸ್ಕ್ವೇರ್. ಈ ಆಪ್ ನಲ್ಲಿ ಲರ್ನಿಂಗ್ ತುಂಬಾ ಈಸಿ. ಯಾವ ಆಪ್ ಅದು? ಡ್ರೋನಾ ಎಡು, ಪ್ರತಿ ಕಲಿಕೆಯಲ್ಲೂ ಹೊಸತನ, ನಿಮ್ಮ ಮಕ್ಕಳ ವಿದ್ಯಾಭ್ಯಾಸದ ಭರವಸೆ ಹಾಗೂ ಆತ್ಮವಿಶ್ವಾಸಕ್ಕೆ ಹೊಸ ಆವಿಷ್ಕಾರ. ಡೌನ್ಲೋಡ್ ನೌ. ಕಲ್ಚರ್, ಕಲ್ಚರ್ ಸಿ ವೈರಸ್ ಏನು ಅಂತಂದರೆ ಅದು ಒಂದು ಮೀಡಿಯಾ, ಒಂದು ಏನೋ ಒಂದು ಕಲ್ಚರ್ ಮೀಡಿಯಾ ಅಂತಿರುತ್ತೆ. ನಾವು ಒಂದು ಒಂದು ಪಿಟ್ರಿ ಡಿಶ್ ಅಂತೀವಿ, ಒಂದು ತಟ್ಟೆ ಒಳಗಡೆ ಆ ಕಲ್ಚರ್ ಬ್ರಾತ್ ಅಂತಿರುತ್ತೆ. ಅಂದರೆ ಆ ಒಂದು ನಾನು ಹೇಳಿದ್ನಲ್ಲ, ಯಾವುದೇ ಒಂದು ಆರ್ಗ್ಯಾನಿಸಮ್ ಅದು ಬೆಳಿಬೇಕಂದ್ರೆ ಅದಕ್ಕೆ ಊಟ ಬೇಕು. ಅದಕ್ಕೆ ಒಂದು ಅದಕ್ಕೆ ನಾವು ಇವಾಗ ನೋಡಿ, ನಾವು ಇಲ್ಲಿ ಕೂತಿದ್ದೀವಿ, ನಮಗೇನು ಕಂಫರ್ಟಾಗಿರಬೇಕು ಅದು ನಮಗಿದ್ದರೆ ನಾವು ಖುಷಿಯಾಗಿರ್ತೀವಿ. ಅದೇ ರೀತಿ ಒಂದು ಆರ್ಗ್ಯಾನಿಸಮ್ ಅದು ಬೆಳಿಬೇಕು ಅಂದರೆ ಅದರ ಫೇವರೇಬಲ್ ಎನ್ವಿರಾನ್ಮೆಂಟ್ ಅಂತೀವಿ ನಾವು. ಸೊ ಫೇವರೇಬಲ್ ಎನ್ವಿರಾನ್ಮೆಂಟ್ ಇದ್ದಾಗ ಮಾತ್ರ ಅದು ಬೆಳೆಯೋಕ್ಕೆ, ಥ್ರೈವ್ ಅಂತೀವಿ, ಥ್ರೈವ್ ಆಗೋಕ್ಕೆ ಅದು ಸಹಾಯ ಆಗುತ್ತೆ. ಸೊ ಪ್ರತಿಯೊಂದು ಆರ್ಗ್ಯಾನಿಸಮ್ ನಾವು ಇವಾಗ ಐಡೆಂಟಿಫೈ ಮಾಡಿದ್ವಿ. ಇವಾಗ ಟ್ಯೂಬರ್ಕ್ಯುಲೋಸ್, ಟಿಬಿ, ಟಿಬಿಗೆ ಯಾವುದೋ ಒಂದು ಎಲ್ ಜೆ ಮೀಡಿಯಾ ಅಂತ ಒಂದು ಮೀಡಿಯಂ ಇರುತ್ತೆ. ಸೊ ಅಂದರೆ ಅದಕ್ಕೆ ಒಂದು ಮಿಕ್ಸ್ಚರ್, ಇವಾಗ ಒಂದು ಮೊಟ್ಟೆ
ಕೊಳ್ತಿರೋ ಮೊಟ್ಟೆನ ನಾವು ಅದರಲ್ಲಿ ಇಟ್ಬಿಟ್ಟು ಅದರೊಳಗಡೆ ಆ ಆರ್ಗ್ಯಾನಿಸಮ್ ನೀವು ಸ್ವಾಬ್ ತೆಗೆದ್ಬಿಟ್ಟು ಹಾಕಬೇಕು ಅಂತ ಹೇಳಿದ್ರೆ ಅದರೊಳಗಡೆ ಹಾಕ್ತೀವಿ. ಸೊ ಅದಕ್ಕೇನು ಕೊಳ್ತಿರೋ ಮೊಟ್ಟೆ ಒಳಗಡೆ ಅದಕ್ಕೆ ಏನೇನು ಆಹಾರ ಬೇಕೋ ಅದು ಸಿಗ್ತಾ ಹೋಗುತ್ತೆ. ಸೊ ಅದು ಮಲ್ಟಿಪ್ಲೈ ಆಗ್ತಾ ಹೋಗುತ್ತೆ. ಸೊ ಹಾಗೆ ನಾವೇನು ಮಾಡ್ತೀವಿ, ಪ್ರತಿಯೊಂದು ಆರ್ಗ್ಯಾನಿಸಮ್ ಇವಾಗ ವೈರಸ್ಗಾದರೆ ನಾವು ಆ ಆರ್ ಎನ್ ಎನ ಐಡೆಂಟಿಫೈ ಮಾಡಬೇಕು. ಸೊ ಆರ್ ಎನ್ ಎ ನಮ್ಗೆ ಕಾಣಿಸಲ್ಲ, ಯಾವುದೇ ಒಂದು ಮೈಕ್ರೋಸ್ಕೋಪಲ್ಲಿ ಕಾಣಲ್ಲ, ಅದಕ್ಕೆ ಎಲೆಕ್ಟ್ರಾನ್ ಮೈಕ್ರೋಸ್ಕೋಪ್ ಅಂತಿದೆ ಅದರಲ್ಲಿ ಕಾಣುತ್ತೆ. ಬಟ್ ನಾವು ಇಂಡೈರೆಕ್ಟಾಗಿ ನಾವು ಅದನ್ನು ಸ್ಟಡಿ ಮಾಡ್ತೀವಿ. ಸೊ ಅದೇನೆ ಆರ್ ಟಿ ಪಿ ಸಿ ಆರ್ ಓಕೆ ಅಥವಾ ರ್ಯಾಪಿಡ್ ಆ್ಯಂಟಿಜೆನ್. ಸೊ ನಾವು ಆ ವೈರಸ್ನೇ ಹುಡುಕಲ್ಲ, ನಾವು ಆ ವೈರಸ್ಸಿಂದ ಆಗುವಂಥ ಒಂದು ಪ್ರಕ್ರಿಯೆನ ನಾವು ಹುಡುಕ್ತೀವಿ. ರ್ಯಾಪಿಡ್ ಆ್ಯಂಟಿಜೆನ್ ಆ್ಯಂಟಿಜೆನ್ನ ನಾವು ಚೆಕ್ ಮಾಡ್ತೀವಿ. ಸೊ ಅವಾಗ ನಮಗೇನಾಗುತ್ತೆ, ಓ ಈ ಆ್ಯಂಟಿಜೆನ್ ಇತ್ತು ಅಂದರೆ ಈ ಒಂದು ವೈರಲ್ ಇನ್ಫೆಕ್ಷನ್ ಇದೆ ಅಂತ ನಮ್ಗೆ ಗೊತ್ತಾಗುತ್ತೆ. ಸೊ ಕಲ್ಚರ್ ಮಾಡಿದಾಗ ಲೈಕ್ ಫಂಗಲ್ ಇನ್ಫೆಕ್ಷನ್ ಇದೆ ಅಂತ ಹೇಗೆ ಗೊತ್ತಾಗುತ್ತೆ? ಸೊ ಫಂಗಲ್ ಇನ್ಫೆಕ್ಷನ್ಗೆ ನಾವು ಅದನ್ನು ಏನು ದ್ರವ ಬರ್ತಿದೆ ಅಂತ ಹೇಳಿದ್ರಲ್ಲ, ಸೊ ಅದು ಏನು ಸೆಕ್ರೀಷನ್ ಇದೆ ಅದನ್ನು ತೆಗೆದುಬಿಟ್ಟು ನಾವು ಈ ಬ್ಲ್ಯಾಕ್ ಫಂಗಸ್ಗೆ ಪರ್ಟಿಕ್ಯುಲರ್ ಮೀಡಿಯಾ ಇರುತ್ತೆ, ಆ ಒಂದು ಪರ್ಟಿಕ್ಯುಲರ್ ಮೀಡಿಯಾದಲ್ಲಿ ಅದನ್ನು ಹಾಕಿದ್ರೆ ಒಂದು ಸ್ಯಾಂಪಲ್ ಅದರೊಳಗಡೆ ಹಾಕಿದ್ರೆ ಅದು ಬೆಳೆಯುತ್ತೆ, ಚೆನ್ನಾಗಿ ಬೆಳೆಯುತ್ತೆ ಅನ್ನೋದು ನಮ್ಗೆ ಗೊತ್ತಿರುತ್ತೆ. ಸೊ ಅದನ್ನು ನಾವು ಸ್ಯಾಂಪಲ್ ಮೂಗಲ್ಲಿ ಬರ್ತಿರೋಂಥ ಕಪ್ಪು ಇರೋಂಥದ್ದನ್ನು ತೆಗೆದು ನಾವು ಅದನ್ನು ಒಳಗಡೆ ಹಾಕಿದ್ರೆ ಅದು ಜಾಸ್ತಿ ಬೆಳೆಯೋಕ್ಕೆ ಶುರು ಆಗುತ್ತೆ. ಸೊ ಅವಾಗ ಅದ್ರ ಕ್ಯಾರೆಕ್ಟರಿಸ್ಟಿಕ್ಸ್ ನೋಡಿಕೊಂಡು ಓ ಹೌದು, ಸೊ ನಾವು ತೆಗೆದಿರೋಂಥ ಸ್ಯಾಂಪಲ್ ಪ್ರತಿಯೊಂದು ಸ್ಯಾಂಪಲ್ದು ಇವಾಗ ನನ್ನಲ್ಲಿ ತೆಗೆದ್ರೆ ಅರ್ಜುನ್ ಅಂತ ಒಂದು ಹೆಸರು ಬರೆದ್ಬಿಟ್ಟು ಅದನ್ನು ನಾವು ಸ್ಯಾಂಪಲ್ ಕಳಿಸ್ತೀವಿ. ಸೊ ಆ ಸ್ಯಾಂಪಲ್ನ ನಾವು ಸ್ಟಡಿ ಮಾಡಿದಾಗ ಆ ಕಲ್ಚರ್ ಅದು ಗ್ರೋತ್ ಆಯಿತು ಅದರೊಳಗಡೆ ಅಂತಂದರೆ ಅವಾಗ ಕನ್ಫರ್ಮ್ ಆಗುತ್ತೆ. ಓಕೆ, ಎಷ್ಟು ಟೈಮ್ ಪೀರಿಯಡ್ ಬೇಕಾಗುತ್ತೆ? ಈ ಒಂದೊಂದು ಆರ್ಗ್ಯಾನಿಸಮ್ದು ಒಂದೊಂದು ಥರ ಇರುತ್ತೆ. ಈಗ ನಾನು ಹೇಳ್ದಂಗೆ ಟ್ಯೂಬರ್ಕ್ಯುಲೋಸಿಸ್ಗೆ ಒಂದಿಷ್ಟು ಟೈಮ್ ಪೀರಿಯಡ್ ಅಂತ, ಯೂಶ್ವಲಿ 48 ಅವರ್ಸ್ ಒಳಗಡೆ ಗೊತ್ತಾಗುತ್ತೆ. ಸೊ ಈ ಫಂಗಲ್ ಇನ್ಫೆಕ್ಷನ್ಗೆ ದ್ರವ ತೆಗೆದು ನಾವು ಕಲ್ಚರ್ ತೆಗೆದು ನಾವು ಕಳಿಸಿದ್ರು, ಸೊ 48 ಅವರ್ಸ್ ವೇಟ್ ಮಾಡಬೇಕು. ಹೌದು, 48 hours to 72 hours ವೇಟ್ ಮಾಡಬೇಕು. ಬ್ಲ್ಯಾಕ್ ಫಂಗಸ್ಗೆ ಎಷ್ಟು ಅಂತ ಐ ಆಮ್ ನಾಟ್ ಶ್ಯೂರ್, ಬಟ್ ದಿಸ್ ಇಸ್ ದ ಮೆಥಡ್ ಹೌ ಇಟ್ ಇಸ್ ಡಯಾಗ್ನೋಸ್ಡ್. ಓಕೆ, ಸೊ 1 or 2 days ಅಲ್ಲಿ ಅವರು ಅಲ್ಲಿನ ರಿಯಾಕ್ಷನ್ ನೋಡಿ ಇನ್ ಪರ್ಟಿಕ್ಯುಲರ್ ಯಾವ ಫಂಗಲ್ ಇನ್ಫೆಕ್ಷನ್ ಅಂತ ಕಂಡುಹಿಡಿದ್ದಾರೆ. ಓಕೆ, ಇವಾಗ ಇನ್ನೊಂದು ಚಾಲೆಂಜ್ ಏನಾಗಿದೆ ಅಂದರೆ ICU ಇರೋರು, ಸ್ಟೀರಿಯಾಯ್ಡ್ಸ್ ತಗೊಳ್ಳೋರು, ಕೊರೋನಾ ಅಫೆಕ್ಟೆಡ್, ಸೊ ಇವ್ರಿಗೆ ಮಾತ್ರ ಬರ್ತಿತ್ತು ಈ ಫಂಗಲ್ ಇನ್ಫೆಕ್ಷನ್ ಅಂತ. ಬಟ್ ಇನ್ನೊಂದು ಕಡೆ ನೋಡೋದಾದರೆ ಹೋಮ್ ಕ್ವಾರಂಟೈನ್ ಆಗಿರೋರು, ಹೋಮಲ್ಲೇ ಐಸೋಲೇಟ್ ಆಗಿರೋರಿಗೂ ಕೂಡ ಈ ಒಂದು ಏನೋ ಫಂಗಲ್ ಇನ್ಫೆಕ್ಷನ್ಸ್ ಕಾಣಿಸ್ಕೊಂಡಿದೆ. ಸೊ ಜನ ಇದಕ್ಕೆ ಜಾಸ್ತಿ ಆತಂಕ ಪಡ್ತಿದ್ದಾರೆ, ಮನೆಯಲ್ಲಿದ್ದರೂ ಏನು ಸ್ಟಿರಾಯ್ಡ್ಸ್ ತಗೊಂಡಿಲ್ಲ ಅಂದ್ರೂ ಏನಕ್ಕೆ? ಇಲ್ಲ ಇಲ್ಲ, ಇನ್ ನಂಬರ್ ಆಫ್ ಕೇಸಸ್ ರಿಪೋರ್ಟೆಡ್ ಆರ್ ಮೋರ್ ಇನ್ ಕಾಂಪ್ಲಿಕೇಟೆಡ್ ಕೇಸಸ್ ಆ್ಯಂಡ್ ಹಾಸ್ಪಿಟಲೈಸ್ಡ್, ಅದರಲ್ಲೂ ಕಾಂಪ್ಲಿಕೇಶನ್ಗೆ ಹೋಗಿ ಆಕ್ಸಿಜನ್ ಡಿಪೆಂಡೆಂಟ್ ಆಗಿ ವೆಂಟಿಲೇಟರ್ ಮೇಲೆ ಹೋಗಿರೋಂಥ ಪೇಷಂಟ್ಸ್ಗೆ ಇದು ಜಾಸ್ತಿ ಆಗಿರೋಂಥದ್ದು. ಸೊ ಹೋಮ್ ಕ್ವಾರಂಟೈನಲ್ಲಿ ಇರೋದು ಕೇಸಸ್, ನಂಬರ್ ಆಫ್ ಕೇಸಸ್ ಭಾಳ ಕಡಿಮೆ, ಭಾಳ ಕಡಿಮೆ. ಸೊ ಅವರಲ್ಲಿ ಏನು ಅಂತಂದರೆ, ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಆಗಿ ಮನೆಗೆ ಹೋಗಿ ಅಲ್ಲಿ ಹೋಮ್ ಕ್ವಾರಂಟೈನಲ್ಲಿ ಇರೋವಂಥ ಪೇಷಂಟ್ಗಳಿಗೆ ಮಾತ್ರ ಜಾಸ್ತಿ ಇದೆ ಹೊರತು, ಸಿಂಪ್ಟಮ್ಯಾಟಿಕ್ ಇಲ್ಲದೇ ಇರೋರು ಅಂದರೆ ಎ ಸಿಂಪ್ಟಮ್ಯಾಟಿಕ್ ಪೇಷಂಟ್ಸು, ನಾರ್ಮಲ್ ಫೀವರ್ಗೆ ಮತ್ತು ಇದು ವಿಟಮಿನ್ ಸಿ ತೊಗೊಂಡಿರೋಂಥ ಪೇಷಂಟ್ಗಳಿಗೆ ಯಾವಲ್ಲೂ ಜಾಸ್ತಿ ರಿಪೋರ್ಟ್ ಆಗಿಲ್ಲ. ಸೊ ಹೆದರ್ಕೊಳ್ಳೋದೇನು ಬೇಡ, ಮೇಯ್ನ್ಲಿ ಇಮ್ಯುನೋ ಕಾಂಪ್ರಮೈಸ್ಡ್ ಪೇಷಂಟ್ಸ್ಗೆ ಮಾತ್ರ, ಎಲ್ಡರ್ಲಿ ಪೇಷಂಟ್ಸ್ ವಿತ್ ಕೋ ಎಕ್ಸಿಸ್ಟಿಂಗ್ ಕೋಮಾರ್ಬಿಡಿಟೀಸ್ ಲೈಕ್ ಡಯಾಬಿಟೀಸ್, ಶುಗರ್ ಜಾಸ್ತಿ ಇರೋವಂಥವ್ರು, ಅನ್ಕಂಟ್ರೋಲ್ಡ್ ಇರೋವಂಥವ್ರು, ವಯಸ್ಸಾಗಿರೋಂಥವ್ರು, ಮೊದಲೇ ಬೇರೆ ಕಾಯಿಲೆಗಳಿರೋಂಥವ್ರು, ಇಮ್ಯುನಿಟಿ ಸಪ್ರೆಸ್ ಆಗಿರೋಂಥವ್ರು, ಕ್ಯಾನ್ಸರಿಂದ ಬಳತಿರೋಂಥವ್ರು, ಇಂಥವ್ರಿಗೆ ಮಾತ್ರ ಈ ಒಂದು ಬ್ಲ್ಯಾಕ್ ಫಂಗಸ್ ಅಟ್ಯಾಕ್ ಆಗಿರೋಂಥ ಕೇಸಸ್ ಜಾಸ್ತಿ ಇದೆ. ಸೊ ನಾರ್ಮಲ್ ಆಗಿರೋರು, ಯಂಗ್ ಪೀಪಲ್ಲು ವಿತ್ ಹೆಲ್ತಿ ಇದು ಹಿಸ್ಟ್ರಿ, ಏನೂ ತೊಂದರೆ ಇಲ್ಲ ಅಂಥವ್ರಿಗೆ ಆಗಿರೋದು ಭಾಳ ಕಡಿಮೆ. ಸೊ ಹಂಗಾಗಿ ಎದುರ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಇವಾಗಲೇ ಅಲ್ಲ, ಸೊ ಮುಂಚೆನೂ ಇತ್ತು. ಸೊ ಇದಕ್ಕೆ ಏನೋ ಇನ್ಸ್ಟೆಂಟ್ ಟ್ರೀಟ್ಮೆಂಟು ಇದೆ, ಸೊ ಇಮಿಡಿಯೇಟಾಗಿ ಕೊಡ್ತಾರೆ ಇದೆಲ್ಲ. ಓಕೆ, ರಿಲ್ಯಾಕ್ಸ್ ಆಗೋಷ್ಟರಲ್ಲಿ ಲೈಕ್ ಈ ಫಂಗಲ್ ಇನ್ಫೆಕ್ಷನ್ಸ್ ಎಷ್ಟೊಂದು ಥರ ಬರ್ತಿದೆ. ಕೊನೆಯದಾಗಿ ನಾವು ಕೇಳೋದಾದರೆ ಲೈಕ್ ರೀಸೆಂಟಾಗಿ ಯೆಲ್ಲೋ ಫಂಗಸ್, ಹಳದಿ ಫಂಗಸ್ ಅಂತಾನು ಕೂಡ ಬಂದುಬಿಟ್ಟಿದೆ. ಇನ್ನು ಎಷ್ಟು ಥರ ಫಂಗಲ್ ಇನ್ಫೆಕ್ಷನ್ ಇರಬಹುದು? ಫಂಗಸ್ ಅನ್ನೋದು ಇಟ್ ಈಸ್ ಪ್ರೆಸೆಂಟ್ ಎವ್ರಿವೇರ್, ಅದು ಕಣ್ಣು ಕಾಣುವಂಥ ಒಂದು ಆರ್ಗ್ಯಾನಿಸಮ್, ಇದು ಕಣ್ಣು ಕಾಣದೇ ಇರುವಂಥ ಒಂದು ಎನಿಮಿ ಅಂತ ನಾವು ಹೇಳಿದ್ವಿ. ಏನು ಕೊರೋನಾ ವೈರಸ್ನ ಬ್ಯಾಕ್ಟೀರಿಯಾಗಳು ಸಾವಿರಾರು ಲಕ್ಷಾಂತರ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಇದಾವೆ ನಮಗೆ, ನಮ್ಮ ಪುಸ್ತಕದಲ್ಲಿರೋದು ಬಿಟ್ಟು ಎಷ್ಟೊಂದಿದ್ದಾವೆ. ಬಟ್ ನಮ್ಮ ಈ ಮನುಷ್ಯನಿಗೆ ಅಫೆಕ್ಟ್ ಮಾಡುವಂಥ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸು ಎಷ್ಟೊಂದಿದ್ದಾವೆ, ಅದನ್ನಾಗಲೇ ನಾವು ಸ್ಟಡಿ ಮಾಡಿ ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟು ಎಲ್ಲ ನಡೀತಾನೆ ಇದ್ದಾವೆ. ಇವಾಗ ಹೊಸದಾಗಿ ಬಂದಿರೋದು ಒಂದು ಕೊರೋನಾ ವೈರಸ್ಸು, ಅದಕ್ಕೂ ಟ್ರೀಟ್ಮೆಂಟ್ ನಾವು ಕಂಡುಹಿಡಿದ್ಬಿಟ್ಟಿದ್ದೀವಿ ಆಗಲೇ, ಅದಕ್ಕೊಂದು ವ್ಯಾಕ್ಸಿನು ಕಂಡುಹಿಡಿದೀವಿ, ಅದಕ್ಕೆ ಏನು ಮಾಡಬೇಕು ಅನ್ನೋದು ನಾವು ದಿನೇ ನಾವು ರಿಸರ್ಚ್ ಮಾಡಿ ಅದ್ರ ಬಗ್ಗೆ ತಿಳ್ಕೊಳ್ತಾ ಇದೆ. ಸಿ ದಿಸ್ ಇಸ್ ಹೌ ಎನಿ ಡಿಸೀಸ್, ಯಾವುದೇ ಒಂದು ಕಾಯಿಲೆ ಬಂತು ಅಂದರೆ ಅದರ ಒಂದು ಹಿಸ್ಟ್ರಿ ನಾವು ತೊಗೊಳ್ತಾ ಹೋದರೆ ಯಾವ ರೀತಿ ಬಂತು, ಹೆಂಗೆ ಬಂತು, ಯಾವ ರೀತಿ ಸ್ಪ್ರೆಡ್ ಆಗ್ತಿದೆ, ಇದಕ್ಕೆ ಏನು ಮಾಡ್ಬೋದು, ಇದರ ಕಾಂಪ್ಲಿಕೇಶನ್ಸ್ ಏನು, ದಿಸ್ ಇಸ್ ಹೌ ವಿ ಸ್ಟಡಿ ಅ ಡಿಸೀಸ್ ಆ್ಯಂಡ್ ವಿ ಕಮ್ ಅಪ್ ವಿತ್ ಎ ಸೊಲ್ಯೂಷನ್. ಸೊ ಇವಾಗ ಕೊರೋನಾ ವೈರಸ್ ನಮಗೆ 2 ವರ್ಷದ ಮುಂಚೆ ಬಂದಿದ್ದು,
2019 ಡಿಸೆಂಬರ್ ಅಲ್ಲಿ ಶುರು ಆಗಿದ್ದು 2020 ಮಾರ್ಚ್ ಅಲ್ಲಿ ಅದನ್ನ ಪ್ಯಾಂಡಮಿಕ್ ಅಂತ ಡಿಕ್ಲೇರ್ ಮಾಡಿದ್ರು WHO ದವರು. ಸೊ ಈ 2020 ಇವಾಗ 2021 ಒಂದೂವರೆ ವರ್ಷ ಆಗಿದೆ ಅಷ್ಟೇ. ಬಟ್ ಒಂದೂವರೆ ವರ್ಷದಲ್ಲಿ ನಮ್ಮ ಸೈಂಟಿಸ್ಟ್ ನಮ್ಮ ಡಾಕ್ಟರ್ಸ್ ಆಲ್ ಓವರ್ ದ ವರ್ಲ್ಡ್ ಎಷ್ಟು ಕಷ್ಟಪಟ್ಟು ಎಲ್ಲ ಇದ್ರ ಬಗ್ಗೆ ರಿಸರ್ಚ್ ಮಾಡಿ ಇಷ್ಟು ಸಣ್ಣ ಅವಧಿಯಲ್ಲೇ ಒಂದು ಅದಕ್ಕೆ ಟ್ರೀಟ್ಮೆಂಟ್ ಆಗಲಿ ಅದಕ್ಕೊಂದು ವ್ಯಾಕ್ಸಿನೇಷನ್ ಆಗಲಿ ಅದ್ರ ಕಾಂಪ್ಲಿಕೇಶನ್ಸ್ ಆಗಲಿ ಎಲ್ಲ ನಾವು ಸ್ಟಡಿ ಮಾಡಿ ಅದಕ್ಕೆ ತಕ್ಕಂತೆ ನಾವು ಮಾಡ್ತಾ ಇದ್ವಿ. ಹೋಗ್ತಾ ಹೋಗ್ತಾ ನಮಗೆ ಬೇರೆ ಬೇರೆ ತೊಂದರೆಗಳು ಕಷ್ಟಗಳು ಬರ್ತಾನೆ ಇರ್ತವೆ. ಪ್ರತಿಯೊಂದು ಇವಾಗ ನಾವು ಯಾವುದೇ ಒಂದು ಕಾಯಿಲೆ ತೊಗೊಂಡ್ರು, ಇವಾಗ ಕ್ಯಾನ್ಸರ್ ಬಂತು, ಮುಂಚೆ ಎಲ್ಲ ನಮಗೆ ಗೊತ್ತಿದ್ದೇ ಒಂದು 4-5 ಕ್ಯಾನ್ಸರ್ಗಳು ಯಾವಾಗ ಒಂದು 100 ವರ್ಷದ ಮುಂಚೆ, ಇವಾಗ 1,000 ಕ್ಯಾನ್ಸರ್ಗಳಿದಾವೆ. ಬಟ್ ಆ ಎಲ್ಲ ಕ್ಯಾನ್ಸರ್ನು ಗೆದ್ದು ನಾವು ಪ್ರತಿಯೊಂದಕ್ಕೂ ಇವಾಗೆಲ್ಲ ಕ್ಯಾನ್ಸರ್ ಇಸ್ ಟ್ರೀಟಬಲ್ ಅಂತ ಹೇಳ್ತೀವಿ. ಸೊ ಆ ದಿನ ಬರುತ್ತೆ. ಸೊ ಆ ದಿನ ಬರುವಾಗ ಮಧ್ಯದಲ್ಲಿ ನಮಗೆ ಅಡೆತಡೆಗಳು ಬಂದೇ ಬರ್ತವೆ. ಇವಾಗ ಫಸ್ಟ್ ಏನಿತ್ತು, ಕೊರೋನಾ ವೈರಸ್ ಅನ್ನೋದೇ ಒಂದು ದೊಡ್ಡ ಪ್ರಾಬ್ಲಮ್ ಆಗಿತ್ತು ನಮಗೆ. ಅದಾದ್ಮೇಲೆ ಬ್ಲ್ಯಾಕ್ ಫಂಗಸ್ ಬಂತು, ಅದಾದ್ಮೇಲೆ ವೈಟ್ ಫಂಗಸ್ ಬಂತು, ಇವಾಗ ಎಲ್ಲೋ ಫಂಗಸ್ ಬಂದಿದೆ. ಸೊ ಫಂಗಸ್ ಅನ್ನೋದು ನಮ್ಗೆ ಆಗಲೇ ಗೊತ್ತಿದ್ದಂಥ ವಿಷಯಗಳು. ಸೊ ಬ್ಲ್ಯಾಕ್ ಆಗಲಿ, ವೈಟ್ ಆಗಲಿ, ಎಲ್ಲೋ ಆಗಲಿ, ಬ್ಲೂ ಆಗಲಿ, ಯಾವುದೇ ಬರಲಿ, ಇವೆಲ್ಲ ನಮಗೆ ಮುಂಚೆನೇ ಗೊತ್ತಿರುವಂಥ ಒಂದು ಕಾಯಿಲೆಗಳು. ಈ ಕಾಯಿಲೆ ಬಂದಾಗ ಈ ಕಾಯಿಲೆ ಜೊತೆಲಿ ಬರುತ್ತಾ ಇದೆ ಅಂತ ಇವಾಗ ನಮಗೆ ಗೊತ್ತಾಗ್ತಾ ಇದೆ. ಸೊ ಎಲ್ಲೋ ಫಂಗಸ್ ಈಸ್ ಆಲ್ಸೋ ಎ ಟೈಪ್ ಆಫ್ ಫಂಗಸ್. ಸೊ ಅದಕ್ಕೆ ಏನಕ್ಕೆ, ಅದಕ್ಕೆ ಏನು ಟ್ರೀಟ್ಮೆಂಟ್ ಕೊಡಬೇಕು, ಇದನ್ನು ನಾವು ಕಾಮನಾಗಿ ಮಾಡ್ತಾ ಹೋಗ್ಬೋದು. ಎಸ್ಪೆಷಲಿ ಇಲ್ಲ ಎಲ್ಲೋ ಫಂಗಸ್, ನಾನು ಮೊದಲೇ ಹೇಳ್ದಂಗೆ ಬ್ಲ್ಯಾಕ್ ಆಗಿ ವೈಟ್ ಫಂಗಸ್ಸು ಮನುಷ್ಯರಲ್ಲಿ ಮೊದಲಿಂದನೂ ಭಾಳ ಕಾಣಿಸ್ಕೊಳ್ತಾನೆ ಇದೆ. ಬ್ಲ್ಯಾಕ್ ಫಂಗಸ್ಸು ರೇರಾಗಿ ಕಾಣಿಸ್ಕೊತಿತ್ತು ಬಟ್ ಇತ್ತು, ಆದರೆ ಎಲ್ಲೋ ಫಂಗಸ್ಸು ಬಹಳ ರೇರು. ಅದು ಬರೋದೇ ಬರೀ ನಾವು ಕಾಡಿಗೆ ಹೋದರೆ ಸಾಕು, ನಾವು ಹಳ್ಳಿಗಳ ಕಡೆ ಹೋದರೆ ಸಾಕು, ಮರಗಳ ಮೇಲೆ ಹಳೆಯ ಮರಗಳ ಹತ್ರ ಹೋದರೆ ನಾವು ಅಲ್ಲಿ ಬೆಳ್ಕೊಂಡಿರುತ್ತೆ ಎಲ್ಲೋ ಕಲರ್ ಒಂದು ಈ ಅಣಬೆ ಬೆಳ್ಕೊಂಡಿರುತ್ತೆ, ಅದ್ರ ಪಕ್ಕದಲ್ಲಿ ಒಂದು ಎಲ್ಲೋ ಕಲರ್ ಏನೋ ಇರುತ್ತದೆ ಅರಿಶಿನದ ಬಣ್ಣದ್ದು, ಅದೆಲ್ಲ ಕಾಮನ್ ಆಗಿರೋಂಥದ್ದು ನಾವೆಲ್ಲ ನೋಡಿರೋಂಥವೇ ವಿಷಯಗಳು. ಇದು ಮನುಷ್ಯನ ದೇಹದೊಳಗಡೆ ಬರಬೇಕು ಅಂತಂದರೆ ಇಮ್ಯುನಿಟಿ ಕಡಿಮೆ ಆದಾಗೆ ಬರುವಂಥ ವಿಷಯಗಳು. ಸೊ ಈಗ ಬಂದಿರೋದನ್ನು ನಾವು ನೋಡಿದ್ದೀವಿ. ಸೊ ಅದನ್ನು ನಾವು ಟ್ರೀಟ್ಮೆಂಟ್ ಮಾಡೋದಕ್ಕೆ ಏನು ಅಂತ ನಾವು ರಿಸರ್ಚ್ ಮಾಡ್ತಾ ಮುಂದೆ ಮುಂದೆ ಹೋಗ್ತಾ ಇರ್ತೀವಿ. ಓಕೆ, ಕೊನೆಯ ಒಂದು ಡೌಟ್ ಅಂದರೆ ಲೈಕ್ ಈ ಮಾಸ್ಕ್ ಬಗ್ಗೆನೂ ಹೇಳ್ತಿದ್ರು. ಹೌದು, ಖಂಡಿತ ಖಂಡಿತ. ನಾನು ಆವಾಗಲೇ ಹೇಳ್ದಂಗೆ ಎನಿ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆರ್ ಫಂಗಲ್ ಇನ್ಫೆಕ್ಷನ್ ಬೆಳಿಬೇಕು ಅಂತಂದರೆ ಅದಕ್ಕೆ ಒಂದು ಮಾಯಿಶ್ಚರ್ ಬೇಕು, ಅಂದರೆ ತೇವಾಂಶ, ನೀರಿನಂಶ ಬೇಕು, ಇನ್ನೊಂದು ನೆರಳು ಬೇಕು, ಗಾಳಿ ಬೇಕು. ಸೊ ನಾವು ಮಾಸ್ಕ್ ಹಾಕ್ಕೊಳ್ತೀವಿ, ಆ ಮಾಸ್ಕ್ನ ನಾವು ರೆಗ್ಯುಲರಾಗಿ ತುಂಬ ಜನ ನೋಡ್ತಿರ್ತೀವಿ, ನಾವು ಮಾಸ್ಕ್ನ ದಿನಾ ಅದನ್ನೇ ಉಪಯೋಗಿಸೋದು. ಅದನ್ನು ಒಗೆದು ಉಪಯೋಗಿಸಿದ್ರೆ ಬಟ್ಟೆ ಮಾಸ್ಕ್ ಆದರೆ ತೊಂದರೆ ಇಲ್ಲ, ಆದರೆ ಅದನ್ನು ಓದು ಪೂರ್ತಿ ಕಿತ್ಕೊಂಡು ಅದೆಲ್ಲ ದಾರ ದಾರ ಆಗಿ ಬಂದು ಕಪ್ಪು ಆಗಿ ಎಲ್ಲ ಗಲೀಜಾಗಿ ವಾಸನೆ ಬರೋವರೆಗೂ ಅದನ್ನೇ ಉಪಯೋಗಿಸ್ತಿರ್ತಾರೆ. ದಯವಿಟ್ಟು ಅದನ್ನು ಮಾಡಬೇಡಿ. 10 ರೂಪಾಯಿ ಮಾಸ್ಕ್ ಸಿಗುತ್ತೆ, ಚೇಂಜ್ ಮಾಡ್ತಾ ಇದ್ದರೆ ಒಳ್ಳೆಯದು. ಇಲ್ಲ ನನಗೆ ಅದು ಆಗಲ್ಲ ಅಂದರೆ ಬಟ್ಟೆ ಮಾಸ್ಕ್ ಸಿಗುತ್ತೆ, ಅದನ್ನು ರೆಗ್ಯುಲರಾಗಿ ಡೈಲಿ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಒಂದು ಮಾಸ್ಕ್ ಹಾಕ್ಕೊಂಡ್ರೆ ಅದನ್ನು ಒಗೆದು ಒಣಗಾಕಿ ಬೇರೆ ಇನ್ನೊಂದು ಮಾಸ್ಕ್ ಉಪಯೋಗಿಸಿ. ಆ ಥರ ಆಲ್ಟರ್ನೇಟಾಗಿ ಯೂಸ್ ಮಾಡಿದ್ರೆ ಒಳ್ಳೆಯದು. ಯಾಕೆ ಅಂದರೆ ನಾವು ಪ್ರತಿ ಉಸಿರಲ್ಲೂ ಬರೀ ಬೆವರಲ್ಲಷ್ಟೇ, ನಾವು ಆಗಲಿಂದ ಕೂತಿದ್ದೀನಿ ಬೆವರ್ತಾ ಇದ್ದೀನಿ. ಮನುಷ್ಯ ನೀರು ಕಲ್ಕೊಳ್ಳೋದು ಎಲ್ಲಿ ಅಂತಂದರೆ ಒಂದು ಯೂರಿನಲ್ಲಿ, ಮೋಷನಲ್ಲಿ. ಎರಡನೇ ಜಾಸ್ತಿ ನೀರು ಕಳ್ಕೊಳ್ಳೋದ್ರೆ ಬೆವರಲ್ಲಿ. ಇನ್ನೊಂದು ತುಂಬ ಜನಕ್ಕೆ ಗೊತ್ತಿಲ್ಲದಿರೋದು ನಮ್ಮ ಉಸಿರಲ್ಲಿ. ಪ್ರತಿ ಸತಿ ನಾವು ಉಸಿರಾಡಿದಾಗ ಉಸಿರು ತೆಗೆದು ನಾವು ಈಚೆ ಬಿಟ್ಟಾಗ ಒಂದಷ್ಟು ಅಂಶ ನೀರು ಕೂಡ ಆಚೆ ಹೋಗುತ್ತೆ, ತೇವಾಂಶ ಆಚೆ ಹೋಗುತ್ತೆ. ಸೊ ಆ ತೇವಾಂಶ ನಾವು ಮಾಸ್ಕ್ ಹಾಕ್ಕೊಂಡಿದ್ದಾಗ ಆ ತೇವಾಂಶ ಬಂದು ಅಲ್ಲಿ ಕೂತ್ಕೊಳ್ಳುತ್ತೆ. ಸೊ ಅಲ್ಲಿ ನಮಗೆ ಮಾಯಿಶ್ಚರ್ ಸಿಕ್ತು. ಸೊ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಗಾಗಲಿ ಫಂಗಲ್ ಇನ್ಫೆಕ್ಷನ್ಗಾಗಲಿ ಮಾಯಿಶ್ಚರ್ ಸಿಕ್ತು, ನಾರ್ಮಲ್ ಗಾಳಿ ಸಿಕ್ತು, ಬೆಳಕು ಅದಕ್ಕೆ ಇರಬಾರ್ದು. ಯಾವುದೇ ಒಂದು ಫಂಗಲ್ ಇನ್ಫೆಕ್ಷನ್ ಡೆವಲಪ್ ಆಗಬೇಕು ಅಂದರೆ ಅಲ್ಲಿ ಬಿಸಿಲು ಇರಬಾರ್ದು. ನಾವು ಬಿಸಿಲಿಗೆ ಹೋಗೋಲ್ಲ, ನೆರಳಲ್ಲಿ ಇರ್ತೀವಿ. ಆ್ಯಂಡ್ ಮಾಸ್ಕಿನ ಒಳಪರದು ಇನ್ನರ್ ಸೈಡ್ ಆಫ್ ದಿ ಮಾಸ್ಕ್ ಅದು ಬಿಸಿಲು ಬೀಳೋದೇ ಇಲ್ಲ ಅಲ್ಲಿಗೆ. ಸೊ ಅವಾಗೇನಾಗುತ್ತೆ, ಅಲ್ಲಿ ಬೆಳೀತಾ ಹೋಗುತ್ತೆ, ಅಲ್ಲಿ ಮಲ್ಟಿಪ್ಲೈ ಆಗ್ತಾ ಹೋಗುತ್ತೆ. ಸೊ ಅದು ನಾವು ಉಸಿರು ತೊಗೊಂಡಾಗ ರೆಸ್ಪಿರೇಟರಿ ಸಿಸ್ಟಮ್ ಒಳಗಡೆ ಎಂಟರ್ ಆಗುತ್ತೆ, ಈಸೋಫೇಜಿಯಲ್ ಸಿಸ್ಟಮ್ ಒಳಗಡೆ ಎಂಟರ್ ಆಗುತ್ತೆ. ಸೊ ಅಲ್ಲಿ ಮಲ್ಟಿಪ್ಲೈ ಆಗ್ತಾ ಹೋಗುತ್ತೆ. ಸೊ ಮಾಸ್ಕಿಂದ ಆಗುವಂಥ ಅನಾಹುತಗಳಿಗೂ ನೋಡಿಕೊಂಡು ದಯವಿಟ್ಟು ಅದ್ರ ಬಗ್ಗೆ ಕೇರ್ ತೊಗೋಬೇಕು ಅಷ್ಟೆ. ತುಂಬಾ ಇನ್ಫಾರ್ಮೇಟಿವ್ ಆಗಿತ್ತು ನಿಜವಾಗ್ಲೂ. ಹಾಗೆ ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಈ ಪ್ಯಾಂಡಮಿಕ್ ಕೋವಿಡ್ ಆಗಿರ್ಬೋದು, ಸೊ ಈ ಫಂಗಲ್ ಇನ್ಫೆಕ್ಷನ್ಸ್ ಆಗಿರ್ಬೋದು, ಈಗ ನಡೀತಾ ಇರುವಂತಹ ಎಷ್ಟೋ ಗೊಂದಲಗಳ ಬಗ್ಗೆ ಒಂದು ನಿಮ್ಮ ಮಾತಿನಲ್ಲಿ ಹೇಳೋದಾದ್ರೆ. ಒಂದೇ ಮಾತು ಹೇಳಬೇಕು ಅಂದರೆ ಗೊಂದಲಗಳು ನಮ್ಮಲ್ಲೂ ಇದೆ, ಡಾಕ್ಟರ್ಗಳಿಗೂ ಇದೆ, ಸರ್ಜನ್ಸ್ಗೂ ಇದೆ, ಸೈಂಟಿಸ್ಟ್ಗಳಿಗೂ ಇದೆ, ಪೊಲಿಟಿಷಿಯನ್ಸ್ಗೂ ಇದೆ, ನಾಯಕರಿಗೂ ಎಲ್ರಿಗೂ ಇದೆ. ಯಾಕೆಂದರೆ ಇದೆಲ್ಲ ನಮ್ಗೆ ಹೊಸದು. ಬಟ್ ಆದರೆ ನಾವು ಇಷ್ಟು ದೂರ ಬಂದಿದ್ದೀವಿ, 1.5 ವರ್ಷ 2 ವರ್ಷ ಆಗ್ತಾ ಬಂತು ಈಗ. ಸೊ ನಾವು ಅದ್ರ ಜೊತೆ ಬದುಕಲಿಕ್ಕೆ ಕಲಿಬೇಕು. ಭಯ ಬೇಡ, ಅದರ ಎಚ್ಚರಿಕೆ ಇರಲಿ. ಆ್ಯಂಡ್ ನೆಗ್ಲೆಕ್ಟ್ ಮಾಡೋದು ಬೇಡ.
ನಾವು ಏನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು ಸರ್ಕಾರದವ್ರು ಕೊಡ್ತಾರೋ ಅದನ್ನು ನಾವು ದಯವಿಟ್ಟು ಫಾಲೋ ಮಾಡೋಣ. ಯಾರೋ ಎಲ್ಲೋ ಒಂದು ಕಡೆ ಹೇಳ್ತಾರೋ ಒಬ್ಬೊಬ್ರದ್ದು ಒಂದೊಂಥರ ಈ ಟೈಮಲ್ಲಿ ಹೆಂಗೆ ಅಂತಂದರೆ ಒಬ್ಬೊಬ್ಬರು ಒಂದೊಂದು ರೀತಿಯಾದ ಅವ್ರವ್ರದ್ದೇ ಆದ ಒಂದು ಸ್ವಂತ ಹೇಳಿಕೆಗಳನ್ನ ಎಕ್ಸ್ಪೀರಿಯೆನ್ಸ್ಗಳನ್ನ ಹೇಳ್ಕೊಂಡು ನಾನು ಈ ಥರ ಮಾಡ್ತೀನಿ ನಾನು ಆ ಥರ ಮಾಡ್ತೀನಿ ನೋಡಿ, ಯಾರು ಸ್ಟಡಿ ಮಾಡಿ ಒಂದು ಸೈಂಟಿಫಿಕ್ಕಾಗಿ ಒಂದು ಇಡೀ ಜಗತ್ತು ಫಾಲೋ ಮಾಡ್ತಿದೆಯೋ ಅದನ್ನು ಮಾಡೋಣ. ಯಾರೋ ಉಡಾಫೆಗೆ ಏನೋ ಹೇಳಿದ್ರು ನಾನು ಮಾಸ್ಕೇ ಹಾಕ್ಕೊಳ್ಳಲ್ಲ ನಾನು ಏನೂ ಬರೋದಿಲ್ಲ ನಾನು ಹಂಗೆ ಇದು ಮಾಡ್ತೀನಿ, ದಯವಿಟ್ಟು ಅಂಥವಕ್ಕೆಲ್ಲ ನೀವು ವದಂತಿಗಳಿಗೆ ಆಸ್ಪದೆ ಕೊಡೋಕೆ ಹೋಗಬೇಡಿ. ದಯವಿಟ್ಟು ಸರ್ಕಾರ ಕೊಟ್ಟಿರೋಂಥ ರೂಲ್ಸ್ನ ಫಾಲೋ ಮಾಡಿ. ತಜ್ಞರು ಸೈಂಟಿಸ್ಟು ಕಷ್ಟಪಟ್ಟು ಸ್ಟಡಿ ಮಾಡಿ ಅದಕ್ಕೆ ಅವ್ರನ್ನ ಲೈಫ್ನೇ ಅವ್ರು ಮುಡುಪಾಗಿಟ್ಟು ಅದನ್ನು ಮಾಡಿರೋಂಥದ್ದನ್ನು ಫಾಲೋ ಮಾಡಿ, ಚೆನ್ನಾಗಿರಿ. ಥ್ಯಾಂಕ್ ಯು, ಥ್ಯಾಂಕ್ ಯು ಸೊ ಮಚ್. ಸೊ ಹೆದರ್ಕೊಳ್ಳೋದೇನು ಬೇಡ, ಪ್ರಿಕಾಷನ್ಸ್ ತಗೊಂಡ್ರೆ ಸಾಕು. ಥ್ಯಾಂಕ್ ಯು ಸೋ ಮಚ್, ತುಂಬಾ ಇನ್ಫಾರ್ಮೇಟಿವ್ ಆಗಿತ್ತು, ತುಂಬಾ ಥ್ಯಾಂಕ್ಸ್. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟೊಂದು ಗೊಂದಲಗಳಿಗೆ ಎಷ್ಟು ಸುಲಭವಾಗಿ ಪರಿಹಾರ ನೀಡಿದ್ರು ನಮ್ಮ ಅರ್ಜುನ್ ಅಂಜನಪ್ಪ ಡಾಕ್ಟರ್ ಅಂತ. ಇದಾಗಿತ್ತು ಈ ಹೊತ್ತಿನ ವಿಶೇಷವಾದ ಕಾರ್ಯಕ್ರಮ. ಮತ್ತಷ್ಟು ವಿಶೇಷ ಕಾರ್ಯಕ್ರಮಗಳಿಗಾಗಿ ನೋಡ್ತಾ ಇರಿ ಒನ್ ಪ್ಲಸ್ ನ್ಯೂಸ್. ನೇರ ಮಾತು, ದಿಟ್ಟ ಹೆಜ್ಜೆ.